ನೋಡಿ, ಇವತ್ತಿನ ಧನ್ವಂತರಿ ಜಯಂತಿಯಲ್ಲೇ ಪ್ರತಿಯೊಬ್ಬರು ಜ್ಞಾಪಕ ಇಟ್ಕೋಬೇಕಾದ ವಿಚಾರ ಸೋಮಪ್ರದೋಷ. ಗುರು ದ್ವಾದಶಿ, ಗುರುದ್ವಾದಶಿ ಅಂದರೆ ಸಾಕ್ಷಾತ್ ಗುರು ಅನುಗ್ರಹವನ್ನು ಇಟ್ಕೊಳ್ತಕ್ಕಂಥವ್ರು. ನಿಮ್ಮ ಮನೆ ಕುಲದೇವರು, ನಿಮ್ಮ ಮನೆ ಕುಲದ ಗುರುಗಳನ್ನು ಯಾವುದಾದ್ರೂ ಫೋಟೋಗಳನ್ನ ಇಟ್ಕೊಂಡಿದ್ರೆ ಆ ಫೋಟೋಗಳನ್ನೆಲ್ಲ ಇಟ್ಕೊಳ್ಳಿ. ಧನ್ವಂತಿ ಸ್ಮರಣೆ ಮಾಡ್ಕೊಳ್ಳತಕ್ಕಂಥದ್ದು ಯಾವುದೋ ಧನ್ವಂತರಿ ವಿಗ್ರಹಗಳು ಇಲ್ಲದೆ ಪಕ್ಕದಲ್ಲೂ ಯೋಚನೆ ಮಾಡಬೇಡಿ. ಬರೀ ಅಮೃತ ಬಳ್ಳಿನ ಇಟ್ಕೊಂಡ್ರೆ ಸಾಕು, ಅದೇ ಧನ್ವಂತರಿ. ಅಕಸ್ಮಾತ್ ಹಾಗೂ ಇಲ್ವ ಮಹಾವಿಷ್ಣು ಫೋಟೋ ಇತ್ತು ಅಂದರೆ ಖಂಡಿತವಾಗ್ಲೂ ನೀರಲ್ಲಿರ್ತಕ್ಕಂಥ ಮಹಾವಿಷ್ಣು ಲಕ್ಷ್ಮೀ ಸಮೇತ ಇದ್ದರೆ ಖಂಡಿತವಾಗ್ಲೂ ಇಟ್ಕೊಳ್ಳಿ. ಆ ರೀತಿ ಇಟ್ಕೊಂಡು ಈಶ್ವರನ ಸ್ಮರಣೆ ಸೋಮಪ್ರದೋಷವಾಗಿರ್ತಕ್ಕಂಥ ಸಮಯದಲ್ಲಿ ದೀಪವನ್ನು ಹಚ್ಚಿ ಪೂಜೆ ಪುನಸ್ಕಾರವನ್ನು ಮಾಡಬೇಕು. ಇದನ್ನು ಹೇಗೆ ಪೂಜೆ ಮಾಡಬೇಕು? ಅಕಸ್ಮಾತ್ ನೀರು ಹತ್ರ ಪೂಜೆ ಮಾಡಬೇಕು ಅಂತ ಹೇಳ್ತೀವಿ. ನೀರು ತುಂಬ ಹಬ್ಬ, ನೀರು ಹತ್ರ ಪೂಜೆ ಮಾಡಬೇಕು. ನಿಮ್ಮಲ್ಲಿ ಬಾವಿ ಇದ್ದರೆ ಬಾವಿ ಕಟ್ಟೆ ಹತ್ರ ಪೂಜೆ ಮಾಡಬೇಕು. ಯಾಕಂದರೆ ಹಿತ್ತಲಲ್ಲಿ ಯಾವತ್ತೂ ಬಾಳೆಕಂದು, ತೆಂಗಿನ ಮರ, ಹಳಸಿನ ಮರ ಎಲ್ಲ ಇರುತ್ತಂತೆ. ಇದೆಲ್ಲ ಏನಂತೆ, ಸಂಕೇತ ಅಭಿವೃದ್ಧಿಯ ಸಂಕೇತ. ಬಾಳೆ ಮರ ಅಂದರೆ ಗೊನೆ ಗೊನೆಗೆ ಬಿಡುತ್ತೆ, ಅಂದರೆ ಸಣ್ಣ ಪುಟ್ಟ ಬಿಡಲ್ಲ. ತೆಂಗಿನ ಮರ, ಕಲ್ಪವೃಕ್ಷ, ಗೊನೆ ಗೊನೆನೇ ಬಿಡುತ್ತೆ, ಅಭಿವೃದ್ಧಿಯ ಸಂಕೇತ. ಹಳಸಿನ ಹಣ್ಣು ಒಂದ ಎರಡಲ್ಲ, ದೊಡ್ಡ ದೊಡ್ಡ ಹಣ್ಣು, ಒಳ್ಳೆಗೆಲ್ಲ ಸಿಕ್ಕಾಪುಟ್ಟೆ ಹಣ್ಣುಗಳು, ಅಭಿವೃದ್ಧಿಯ ಸಂಕೇತ. ದಾಳಂಬಿ ಹಣ್ಣು, ಅದು ಅಭಿವೃದ್ಧಿಯ ಸಂಕೇತ. ಹಾಗೆ ಸಣ್ಣದಾಗಿ ಒಂದು ಎರಡು ನಿಂಬೆಹಣ್ಣು ಹಣ್ಣು ಆ ಥರ ಯಾವುದೂ ಇಲ್ಲ, ಸೀಬೆಕಾಯಿ ಎಲ್ಲ ಒಂದು ಹಣ್ಣು. ಆದರೆ ಇದು ಅಭಿವೃದ್ಧಿಯ ಸಂಕೇತವಾಗಿರ್ತಕ್ಕಂಥ ಹಿತ್ತಲಲ್ಲಿ ಬಾವಿ ಇದ್ದು ನಿಮ್ಮನೆ ಹಳೆ ತೋಟದಲ್ಲಿ ಈ ವಿಶೇಷವಾಗಿರ್ತಕ್ಕಂಥ ವಾತಾವರಣ, ಹಳಸಿನ ಮರದ ಕೆಳಗೆ ಪೂಜೆ ಮಾಡಿದ್ರೆ ಭಾಳ ಶ್ರೇಷ್ಠತೆ. ಏನೇ ಹಳಸಿನ ಮರದ ಕೆಳಗೆ ಪೂಜೆ ಮಾಡಿದ್ರೆ ಭಾಳ ವಿಶೇಷತೆ. ಸೋಮಪ್ರದೋಷವನ್ನು ಬೈಲಲ್ಲಿ ಮಾಡಬೇಕು ಅಂತ ಹೇಳ್ತೀವಿ. ಬೈಲಲ್ಲಿ ಮಾಡಬೇಕು ಅಂದರೆ ಒಂದು ಹಸುನ ಪಕ್ಕದಲ್ಲಿ ಕಟ್ಕೋಬೇಕಂತೆ, ಹಸು ಜೊತೆಗೆ ಆ ಪೂಜೆಯನ್ನು ಮಾಡಬೇಕಂತೆ. ಬರೀ ಪೂಜೆ ಮಾಡಬಾರ್ದು, ಹಸು ಜೊತೆಗೆ ಪೂಜೆ ಮಾಡಬೇಕಂತೆ. ಭಾಳ ವಿಶೇಷವಾಗಿರುತ್ತೆ ಆ ಪೂಜೆಯನ್ನು ನೀವು ಮಾಡ್ತಾ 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 ಈ ಧನ್ವಂತರಿಯ ಅಂಶವಾಗಿರ್ತಕ್ಕಂಥ ಎಲೆಗಳನ್ನು ಕೂಡ ಆ ದೇವರಿಗೆ ಅರ್ಪಿಸ್ಬೋದು. ಯಾಕೆಂದರೆ ಪತ್ರ ಪೂಜೆಯಾಮಿ ಪತ್ರಂ ಸಮರ್ಪಯಾಮಿ, ಈಶ್ವರನಿಗೆ ಎಲ್ಲ ರೀತಿಯಾದ ಪತ್ರಗಳನ್ನು ಬಿಲ್ಪತ್ರೆ ಸಮೇತವಾಗಿ ಯಾವುದೇ ಒಂದು ಪ್ರದೋಷ ಕಾಲದಲ್ಲಿ ಅವನಿಗೆ ಅರ್ಪಿಸಿದ್ರೆ ಸಾಕಂತೆ. ಇಷ್ಟಾರ್ಥ ಕಾರ್ಯ ಸಿದ್ಧಿ, ಗಣಪತಿಗೆ ಈಶ್ವರನಿಗೆ ಪತ್ರ ಪೂಜೆಯೇ ಶ್ರೇಷ್ಠತೆ. ಆ ಪತ್ರಗಳಲ್ಲಿ ಎಲೆಗಳು ಸಾಕ್ಷಾತ್ ಈ ಧನ್ವಂತರಿ ಆಗಿರ್ತಕ್ಕಂಥ ಅಮೃತ ಬಳ್ಳಿನೂ ನೀವು ಹಾಕ್ಬೋದು, ಆದರೆ ಕಡ್ಡಿಗಳೇನಿದೆ ಅದನ್ನು ಹಾಗೆ ಇಡಬೇಕು. ಎಷ್ಟಿಡಬೇಕು? ಎಂಟು ಇಡಬೇಕು. ಜ್ಞಾಪಕ ಇಟ್ಕೊಳ್ಳಿ, ಧನ್ವಂತರಿಗೆ ಎಂಟು ಸಂಖ್ಯೆ ಬಹಳ ವಿಶೇಷ. ಶನಿ ಸಂಖ್ಯೆ ಅಥವಾ ಎಂಟೇನೆ, ಸಾಕ್ಷಾತ್ ಮಹಾವಿಷ್ಣು ಸಂಖ್ಯೆ ಅಥವಾ ಎಂಟೇನೇ. ಅದಕ್ಕೆ ನಾವು ಎಂಟು ಆಗಿರತಕ್ಕಂಥ ವಿಶೇಷ ಅಂದರೆ ಪ್ರತಿಯೊಬ್ಬ ಮನುಷ್ಯ ಜೀವನದಲ್ಲಿ ಮೇಲ್ ಶೂನ್ಯ, ಕೆಳಗಡೆ ಶೂನ್ಯ, ಎರಡು ಶೂನ್ಯದ ಮಧ್ಯ ಬಿಂದು ಮಾಲಿನ್ಯ. ಆ ಬಿಂದುನೇ ಅಗಜಾನನಂ ಪದ್ಮಾರ್ಕಂ, ಆ ಪದ್ಮಾರ್ಕಂ ಅಂತೆ. ಗಜಾನನಂ ಮಹರ್ ನಿಶಂ, ಮಹಾ ನಿಶಂ, ಮಹರ್ ಅಂತಕ್ಕಂಥವನು ಪರಮೇಶ್ವರ, ನಿಶಂ ಅಂತಕ್ಕಂಥದ್ದು ದೇವತೆ. ಅದಕ್ಕೋಸ್ಕರ ಆ ದೇವಿ ಆರಾಧ್ಯವನ್ನು ಮಾಡತಕ್ಕಂಥದ್ದು ಆ ವಿಶೇಷವಾಗಿ ಬೈಲಲ್ಲಿ, ಹೊರಗಡೆ ವಿಶೇಷವಾಗಿ ಹಿತ್ತಲಲ್ಲಿ ಬಾವಿ ಕಟ್ಟೆ ಹತ್ರ ಬಿಂದಿಗೆ ನೀರು ತುಂಬಿ ನರಕ ಚತುರ್ದಶಿಯ ಸ್ಮರಣೆಯನ್ನು ನಾಳೆ ದಿವಸ ದೀಪೋತ್ಸವಕ್ಕೆ ಒಂದು ದೀಪವನ್ನು ಕೂಡ ಆ ಮರದ ಕೆಳಗಿಟ್ಟು ದೀಪಕ್ಕೆ ಆರಾಧನೆ ಮಾಡ್ತಕ್ಕಂಥ ವಿಚಾರವನ್ನು ಮಾಡಬೇಕು. ನೀವಿಷ್ಟೇ ಈ ಸಂಸ್ಕಾರದಲ್ಲಿ ಹೇಳ್ತಕ್ಕಂಥೇನು ಅಂದರೆ, ಬಷ್ಟು ಬಾಳೆಯಲ್ಲಿ ಹಾಕಿ ಅದಾದ ಮೇಲೆ ಮುತುಗ್ದೆಲೆ ಪುಟ್ಪುಟಾಗಿದ್ದ ಪಕ್ಷದಲ್ಲಿ ಎಲ್ಲ ವಿಧವಾದ ಹೂಗಳನ್ನು, ಎಲ್ಲ ವಿಧವಾದ ಪತ್ರಗಳನ್ನು ನೀವು ತಗೊಳ್ಳಿ. ಅದರಲ್ಲಿ ಧನ್ವಂತರಿಯ ಎಂಟು ಕಡ್ಡಿಗಳು ಮಾತ್ರ ತೆಗೆದುಕೊಂಡು ಅಂದರೆ ಪುಟ್ಪುಟದಾಗಿ ಸರಿ ಕತ್ತರಿಸ್ಕೊಳ್ಳಿ. ಆ ಎಂಟು ಕಡ್ಡಿಗಳನ್ನು ಇಟ್ಟು ಧನ್ವಂತರಿ ಸ್ಮರಣೆಯನ್ನು ಮಾಡ್ಕೊಳ್ಳಾಗ ನೀರು ತುಂಬ ಹಬ್ಬ. ಹಿಂದ್ಗಡೆ ಒಂದು ದೊಡ್ಡ ಕೊಡ, ಆ ಕೊಡ ಪುಟಾಣಿ ಕೊಡ ಆದರೂ ಸರಿ ನೀರು ತುಂಬಿ ಅದರ ಪೂರ್ತಿಯಾಗಿ ಮಾವಿನ ಸೊಪ್ಪನ್ನು ಹಾಕಬೇಕು. ಗ್ರಾಪ್ ಕಟ್ಕೊಳ್ಳಿ ಮಾವಿನ ಸೊಪ್ಪು ಆ ನೀರಲ್ಲಿ ಹಾಕ್ತಕ್ಕಂಥದ್ದು. ಬಿಲ್ಲ ಪತ್ರೆಯನ್ನು ಸ್ಮರಣೆ ಮಾಡಿಕೊಂಡು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಗಂಗಾ ಸ್ಮರಣೆಯನ್ನು ಮಾಡ್ಕೊಂಡು ಪೂಜೆ ಮಾಡ್ತಕ್ಕಂಥದ್ದು, ಸೋಮಪ್ರದೋಷ ಅಂದರೆ ಸಾಯಂಕಾಲ ಪೂಜೆ ಮಾಡ್ತಕ್ಕಂಥದ್ದು, ಅದು ಇವತ್ತೇ ಮಾಡಬೇಕೋ ಏನಾ ನಾಳೆ ಅಲ್ಲ, ಪೂಜೆಯನ್ನು ಮಾಡ್ತಕ್ಕಂಥದ್ದು. ಅದರಲ್ಲಿ ಒಂದು ಲೋಟದ ನೀರನ್ನು ನಾಳೆ ಸ್ನಾನ ಮಾಡೋ ಸಮಯಕ್ಕೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ, ಸ್ನಾನ ಮಾಡೋದಾಗ ಒಂದು ಚೂರು ಚೂರು ಹಾಕ್ಕೊಂಡಾಗ ಭಾಳ ವಿಭಿನ್ನವಾಗಿರ್ತಕ್ಕಂಥ ಒಂದು ಆಶ್ರಯ. ನೀವು ಈ ಸ್ಮರಣೆ ಮಾಡಿಬಿಟ್ಟು ಆ ಬೈಲಲ್ಲಿ ಆ ವಿಚಾರವನ್ನು, ಯಾಕಮಾತ್ರ ಎಷ್ಟೋ ಜನಕ್ಕೆ ಇಲ್ಲದೇ ಇದ್ದ ಪಕ್ಷದಲ್ಲಿ ತಲೆ ಕೆಡಿಸ್ಕೋಬೇಡಿ, ಬೈಲಿದ್ರೆ ದೇವ್ರ ಮನೇಲಿ ಮಾಡ್ಕೊಳ್ಳಿ. ಆದರೆ ಏನು ಹೇಳುತ್ತೆ, ದೇವ್ರ ಮನೆಗಿಂತನೂ ಬಾವಿ ಹತ್ರ ನೀರು ಹತ್ರ. ನೀವೇನು ಮಾಡ್ಬೋದು, ಅಡುಗೆ ಮನೆಯಲ್ಲಿ ಒಂದು ಜಾಗದಲ್ಲಿ ನೀರನ್ನಿಡಿ. ಆಮೇಲೆ ಇನ್ನೊಂದು, ನೀರನ್ನು ಇಟ್ಟು ನೀರು ಪೂಜೆ ಮಾಡಬೇಕಾದ್ರೆ ದಯವಿಟ್ಟು ಹೇಳ್ತೀನಿ, ಭಾಳ ಜನ ಒರಳತ್ರ ಒರಳ ಮೇಲೆ ಇಡತಕ್ಕಂಥ ವಿಚಾರವನ್ನು ಮಾಡ್ತಾರೆ. ದಯವಿಟ್ಟು ಭೂಸ್ಪರ್ಶವಾಗಬೇಕು, ಕೆಳಗಿಡಬೇಕು, ಏನೋ ಮೇಲ್ಗಡೆ ಆ ಅಟ್ಟದ ಮೇಲೆ ಅಥವಾ ಯಾವುದೋ ಕಟ್ಟೆ ಮೇಲೆ ಇಟ್ಕೊಂಡು ಪೂಜೆ ಮಾಡೋದು ಹಾಗೆಲ್ಲ ಮಾಡಬಾರ್ದು. ಭೂಸ್ಪರ್ಶವಾಗಬೇಕು ಗಂಗೆ. ಆ ಗಂಗಾ ಸಮೇತ ಪೂಜೆ ಮಾಡಿಕೊಂಡಾಗ ಭಾಳ ವಿಶೇಷ. ಗುರು ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋ ಗುರು ದ್ವಾದಶಿ. ಇವತ್ತು ಗುರುದ್ವಾದಶಿ ಅಂದರೆ ಯಾರನ್ನಾದರೂ ಒಬ್ಬ ಬ್ರಾಹ್ಮಣನ ಕರೆದು, ಬ್ರಹ್ಮಚಾರಿ ಹುಡುಗ ಸಿಕ್ಬಿಟ್ರೆ ಇನ್ನೂ ಒಳ್ಳೆಯದು, ಆ ರೀತಿ ಅಕಸ್ಮಾತ್ ಸಿಕ್ಕಿದ್ರೆ ಒಳ್ಳೆಯದು. ಇಲ್ಲ ಯಾರು ಸಿಕ್ಕಿಲ್ವ, ಹಸು ಸಿಕ್ಕಿದ್ರೆ ಒಳ್ಳೆಯದು, ಹಸುಗೆ ಬಾಳೆಹಣ್ಣು ಕೊಡ್ಬೋದು. ಬ್ರಾಹ್ಮಣನಿಗೆ ವಿಶೇಷವಾಗಿ ಬಾಳೆಹಣ್ಣೇ ದಾನವನ್ನು ಮಾಡಿ ಒಂದು ತೆಂಗಿನಕಾಯಿ ಕೊಟ್ಟು ನಮಸ್ಕಾರ ಮಾಡ್ಕೋಬೋದು. ಇಷ್ಟು ಸಂಕಲ್ಪ
ಮಾಡಿಕೊಂಡು ಇವತ್ತು ನೀರು ತುಂಬ ಹಬ್ಬದಲ್ಲಿ ಆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು. ಅದಕ್ಕೆ ಗಂಗಾ ಸ್ನಾನದಲ್ಲಿ ನೀರು ತುಂಬ ಹಬ್ಬಕ್ಕೆ ಏನಂತೀವಿ ಅಂದರೆ ಲಂಗಾ ದಾವಣಿ ಹಾಕ್ಕೊಂಡ್ರೆ ಪುಟಾಣಿ ಏನು ಅರಿಯದ ಪುಟಾಣಿ ಹುಡುಗಿ ಪುಟ್ಟ ಹುಡುಗಿ ಆಗಿರ್ತಕ್ಕಂಥವಳು ಅಂದರೆ 5 ವರ್ಷದ ಮೇಲೆ ಇರಬೇಕು, ದೊಡ್ಡವಳು ಆಗಿರಬಾರ್ದು ಅಂತ ಹುಡುಗಿನ ಒಬ್ಬಳನ್ನ ಕರೆದು ಅರ್ಶಿಣ ಕುಂಕುಮನ ಸಾಯಂಕಾಲ ಕೊಟ್ಟರೆ ಬಹಳ ವಿಶೇಷತೆ ಇವತ್ತು ಕೇಳಿದ ನಿಮ್ದಾಗತ್ತೆ ಅಂಥ ಒಂದು ಸಂತುಷ್ಟಿ. ಸಾಕ್ಷಾತ್ ಕನ್ನಿಕಾ ಪರಮೇಶ್ವರಿ, ಕನ್ನಿಕಾ ಮದುವೆ ಆಗಿಲ್ಲ, ಅವಳನ್ನ ಮಲೆಯಮ್ಮ ಅಂತ ಕರೀತಾರೆ. ಮಲೆಯಮ್ಮ ಅಂದರೆ ಮದುವೆ ಆಗದಿರೋ ಪಾರ್ವತಿಗೆ ಮಲೆಯಮ್ಮ, ಮದುವೆ ಆದಮೇಲೆ ತ್ರಿಪುರ ಸುಂದರಿ. ಅದಕ್ಕೋಸ್ಕರ ನೀವು ಆ ಮದುವೆ ಆಗದೇ ಇರ್ತಕ್ಕಂಥ ಮಲೆಯಮ್ಮನ ಸಾಕ್ಷಾತ್ ಕನ್ನಿಕಾ ಪರಮೇಶ್ವರ ಸ್ವರೂಪದಲ್ಲಿ ಅಗ್ನಿ ಸ್ವರೂಪದಲ್ಲಿ ಇರ್ತಕ್ಕಂಥ ಅಮ್ಮನವ್ರನ್ನ ಸ್ಮರಣೆ ಮಾಡ್ಕೊಳ್ಳಿ. ಈ ಎಲ್ಲ ಒಳ್ಳೆಯ ಕಾರ್ಯಕ್ರಮದಲ್ಲಿ ಇವತ್ತು ಸೋಮ ಪ್ರದೋಷಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ದೇವರ ಸಂಕೀರ್ತನೆ ಪೂಜೆ ಪುನಸ್ಕಾರ ವಿಧಿ ವಿನತ್ತು ಇವತ್ತು ಮಾಡ್ಕೊಳ್ಳಿ. ನಾಳೆ ದಯವಿಟ್ಟು ತಾಯಂದಿರಾಗಿರೋರು ಗಂಡು ಮಕ್ಕಳಿಗೆ ಎಣ್ಣೆ ಸ್ನಾನವನ್ನೇ ಹಾಕಲೇಬೇಕು. 2 ಹೊತ್ತು ನೋಡಿ ಎಣ್ಣೆ ಹತ್ತಿ 2 ಅವರ್ಸ್ ನೆನೆಸ್ಬೇಕು. ಎಲ್ಲ ಗಂಡು ಮಕ್ಕಳು ಚೆನ್ನಾಗಿ ಸ್ನಾನ ಮಾಡಿಸ್ಬೇಕು. ತಾಯಂದರೆ 1-2 ಚೊಂಬು ಹಾಕಲಿ. ಅಕಸ್ಮಾತ್ ಪಾಪ ತಾಯಂದ್ರೆ ಇಲ್ದಿದ್ದವರು ಹೆಂಡತಿರ ಕೈಯಲ್ಲಿ ಮಾಡಿಸ್ಕೊಳ್ಳಿ. ಹೆಂಡತಿರಿದ್ರೂ ಸಹ ಕೆಲವರು ಏನು ಅಂದರೆ ತಾಯಂದ್ರ ಕೈ ದಯವಿಟ್ಟು ಮಾಡಿಸ್ಕೊಳ್ಳಿ. ಆ ಸ್ನಾನವನ್ನು ಗಂಡು ಮಕ್ಕಳು ತಾಯಂದ್ರ ಕೈಯಲ್ಲಿ ಮಾಡಿಸ್ಕೊಂಡ್ರೆ ಕುಜದೋಷಗಳು ಹೋಗುತ್ತೆ, ತಾಯಿ ಆಶೀರ್ವಾದ ಚಂದ್ರ ಅನುಗ್ರಹ ಜಾಸ್ತಿ ಸಿಗುತ್ತೆ. ನರಕ ಚತುರ್ದಶಿ ದಿವಸ ತಾಯಿ ಜಗನ್ಮಾತೆನೇ ಸ್ವತಃ ಇನ್ನಷ್ಟು ಶಕ್ತಿ ತೊಡಗಿ ಕೊಡ್ತಾಳಂತೆ. ಆ ತೊಡಗಿ ಯಾರಂದೆ ಅಶ್ವತ್ಥಾಮ ಬಲಿ ವ್ಯಾಸ ಕೃಪಾ ಹನುಮಾನ್ ವಿಭೀಷಣ ಪರಶುರಾಮ ಸಪ್ತೈತೆ ಚಿರಂಜೀವಿ. ಎಣ್ಣೆ ತೊಡೆಯ ಮೇಲೆ ಹಚ್ಚಿದಾಗ ಭೀಮಾ ಕೃಷ್ಣ ಅಂದಲ್ಲ ಹಾಗಿರುತ್ತೆ. ಅಂದರೆ ಆ ಗಂಡು ಮಕ್ಕಳಿಗೆ ಶಕ್ತಿ ಹೆಚ್ಚಿಸುತ್ತೆ, ಅಭಿವೃದ್ಧಿ ಪ್ರಯುಕ್ತ ಮಾಡ್ತಕ್ಕಂಥದ್ದು. ಬಾಳೆಹಣ್ಣು ಜ್ಞಾಪಕ ಇಟ್ಕೊಳ್ಳಿ, ತೆಂಗಿನ ಮರ ಕಲ್ಪವೃಕ್ಷ ಜ್ಞಾಪಕ ಇಟ್ಕೊಳ್ಳಿ, ಹಳಸ್ನಣ್ಣು ದಾಳಿಂಬೆ ಇದೆಲ್ಲ ಒಂದು ಅಭಿವೃದ್ಧಿಯ ಸಂಕೇತ. ನಿಮ್ಮ ಜೀವನದಲ್ಲೂ ಆಗಲಿ ಅಂತ ನಾನು ಹಾರೈಸ್ತೀನಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ ಮಂಗಳವಾರ ಹಾಡೋಣ ಮೇಡಮ್. ಲೋಕ ಸಮಸ್ತ ಸುಖಿನೋ ಭವಂತು ಸನ್ಮಂಗಳ ಅನಿಭವಂತು. ಗುರುಜಿ, ಇವತ್ತು ನೀವು ತಿಳಿಸಿದಂತೆ ಧನ್ವಂತ್ರಿ ಜಯಂತಿ ಜೊತೆಗೆ ನೀರು ತುಂಬೋ ಹಬ್ಬ, ಸೋಮ ಪ್ರದೋಷ, ಗುರುದ್ವಾದಶಿ, ಇಷ್ಟೆಲ್ಲ ವಿಶೇಷತೆ ಇದೆ ಇವತ್ತು. ಹೇಗೆಲ್ಲ ವಿಧಿವಿತ್ತಾಗಿ ನಾವು ಮನೇಲಿ ಪೂಜೆಯನ್ನು ಸಲ್ಲಿಸ್ಬೇಕು ಅಂತ ಸೊಗಸಾಗಿ ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ನಾಳೆ ಕೂಡ ವಿಶೇಷವಾದ ಮಾಹಿತಿಯನ್ನು ನೀವು ನೀಡ್ತೀರಾ ಅಂತ ಗೊತ್ತು. ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ. ನಮಸ್ಕಾರಮ್ಮ. ವೀಕ್ಷಕರೇ, ಬಹಳ ಸಂಭ್ರಮದಿಂದ ನಾಳೆ ಕೂಡ ನೀವು ಆಚರಿಸ್ತಾ ಇರ್ತೀರಾ ಹಬ್ಬವನ್ನ. ನರಕ ಚತುರ್ದಶಿ ವಿಶೇಷ ಬೃಹತ್ ಬ್ರಹ್ಮಾಂಡ ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ ಅಂತ ಹೇಳ್ತಾ ಹೋಗ್ಬರೋದಾ? ನಮಸ್ಕಾರ. ಬಂ ಬಂ ಭೋಲೇ.